ಹಂಗಿರೋದ್ರಿಂದ ಅಮ್ಮನಿಗೆ ಮತ್ತು ಹೆಬ್ಬಾಳ ಬೇರೆ ಬೇರೆ ಏನಲ್ಲ, ಹೆಬ್ಬಾಳನೂ ಹೌದು ಅಮ್ಮನಿಗೆನೂ ಹೌದು ಅಂತ ತಿಳ್ಕೊಂಡು ಹೆಬ್ಬಾಳದ ಊರಿನ ಎಲ್ಲ ಇಲ್ಲಿ ನೆರೆದಂಥ ಎಲ್ಲ ಪ್ರೇಕ್ಷಕರ ಪರವಾಗಿ, ಊರಿನ ಹಿರಿಯರ ಪರವಾಗಿ, ಸಮಸ್ತ ಎಲ್ಲರ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದು ಪ್ರಾರಂಭಕ್ಕಾಗಬೇಕಾಗಿತ್ತು, ಇದು ಪ್ರಾರಂಭಕ್ಕಾಗಬೇಕಾಗಿತ್ತು, ಕ್ಷಮಿಸಬೇಕು ದೇಸಾಯಿ ಅವರೇ. ಈಗ ನಮ್ಮೆಲ್ಲರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ರಸಮಂಜರಿ ಕಾರ್ಯಕ್ರಮ ಅಮೃತ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಇದರ ಮಾಲೀಕರಾದಂಥ ಹಾಗೂ ನನ್ನ 5 ವರ್ಷಗಳ ಕಾಲ ಸ್ನೇಹಿತರಾದಂಥ, ಡಿಗ್ರಿವರೆಗೆ ಸ್ನೇಹಿತರಾದಂಥ ಶ್ರೀಯುತ ದೇಸಾಯಿ ಸರ್ ಅವರು ನಮ್ಮೂರಿಗೆ ರಸಮಂಜರಿ ಕಾರ್ಯಕ್ರಮ ನಡೆಸಿದ್ದಾರೆ. ಅವರಿಗೆ ಈ ಪುಲ್ಲಿಕವರ ಮನೆತನದ ಪರವಾಗಿಯೂ ಕೂಡ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಶ್ರೀಯುತ ದೇಸಾಯಿ ಅವರಿಗೆ, ಸುಬೇದಾರ್ ಶಂಕರಣ್ಣ ಅರ್ಜುನ್ ಪುಂಡ್ಲಿಕ್ ಅವರ ಸಹೋದರರಾದಂಥ ಗಜಾನನ್ ಇವರು ಅವರಿಗೆ ಸತ್ಕಾರ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜನರು ಇದು ರಸಮಂಜರಿ ಕಾರ್ಯಕ್ರಮ ಹಂಗೇರಿ ಸರ್ ಇದ್ರಿ. ನಂದೊಂದು ಸ್ವಲ್ಪ ಐತ್ರಿ ಸರ್, ಯಾಕಂದ್ರೆ ಸರ್ ನಮ್ದು 30 ವಯಸ್ಸಿಗೆ 53 ವಯಸ್ಸ. ಈ ದೇಸಾಯಿ ನೋಡಿ ಮಂದ ನನಗೂ ಖುಷಿ ಬರಕತ್ತೈತಿ. ಅಲ್ಲ ಇವನ ನನ್ನ ದೋಸ್ತ ಹಿಂಗೆ ಕುಂದಾಡಕತ್ತ, ನಾ 53 ಹೆಂಗೆ ಕುಣಿಬಾರ್ದು ಅಂತ ತಿಳ್ಕೊಂಡೆ. ಮುಗಿದದ ಸ್ಟೇಜ್ ಮುಗಿದದರಿ, ಸ್ಟೇಜ್ ಮುಗಿದದರಿ, ಸ್ಟೇಜ್ ಮುಗಿದದ್ರೆ ದಯವಿಟ್ಟು ಇಲ್ಲಿ ಯಾರು ನನ್ನ ನೋಡಕ್ಕೆ ಬಂದಿರ್ಬೋದು. ನನ್ನ ಊರಿಗೆ ಚಿಕ್ಕಾಲಗುಡ್ಡಕ್ಕೆ 6 ನಾಟಕಗಳನ್ನು ಮಾಡಿದ್ದೀನಿ, ಈಗ ಕೊನೆಯ ನಾಟಕ ನಡೆದದ. ಯಾಕಂದ್ರೆ 60 ವರ್ಷ ಕಡೆಗೆ ನಾನು ಏನು ಮುಂಚೆ ಏನು ಮಾಡೋಕ್ಕೆ ಬರೋಂಗಿಲ್ಲ, ಇದು ಕೊನೆಯ ನಾಟಕ ನಡೆದ.